ಸ್ಯಾಂಡಲ್ವುಡ್ ನ ನಟಿಯರೆಲ್ಲ ಇತ್ತೀಚೆಗೆ ಬಿಕಿನಿ ತೊಟ್ಟು ಪ್ರೇಕ್ಷಕರಿಗೆ ನಿದ್ದೆಗೆಡಿಸುವುದು ಕಾಮನ್ ಆಗಿದೆ. ಅದರಲ್ಲೂ ಅರೆಬೆತ್ತಲೆಯಾಗಿ ಫೋಟೋಶೂಟ್ ಮಾಡಿಸುವುದು, ಚಿತ್ರದಲ್ಲಿ ಅರೆಬೆತ್ತಲೆಯಾಗಿ ನಟಿಸುವುದು ಎಷ್ಟರ ಮಟ್ಟಿಗೆ ಸರಿ? ಸಿನಿಮಾಕ್ಕಾಗಿ ಅರೆಬೆತ್ತಲೆಯಾಗಿ ನಟಿಸಿರುವ ಟಾಪ್ ಆಕ್ಟ್ರೆಸ್ ಯಾರ್ಯಾರು ಅಂತ ನಾವು ನಿಮಗೆ ತೋರಿಸ್ತೀವಿ. ಮೊದಲನೆಯದಾಗಿ ಸಂಜನಾ ಗಲ್ರಾಣಿ. ತಾವು ನಟಿಸಿದ್ದ ಗಂಡ ಹೆಂಡತಿ ಚಿತ್ರದಲ್ಲಿ ತುಂಬಾ ಬೋಲ್ಡ್ ಆಗಿ ನಟಿಸಿದ್ದು, ದಂಡುಪಾಳಿ ಎರಡರಲ್ಲೂ ಕೂಡ ಟಾಪ್ ಇಲ್ಲದೆ ಅರೆಬೆತ್ತಲಾಗಿ ನಟಿಸಿದ್ದರು. ಎರಡನೆಯದಾಗಿ ನಟಿ ಪೂಜಾ ಗಾಂಧಿ. ಮುಂಗಾರ ಮಳೆ ಚಿತ್ರದಿಂದ ಪರಿಚಿತರಾಗಿದ್ದು, ದಂಡುಪಾಳಿ ಒಂದರ ಸೀಕ್ವೆನ್ಸ್ ನಲ್ಲಿ ಪಾತ್ರಕ್ಕಾಗಿ ಅರೆಬೆತ್ತಲೆಯಾಗಿ ಕಾಣಿಸಿಕೊಂಡಿದ್ದರು. ಇನ್ನು ಮೂರನೆಯದಾಗಿ ಸ್ಯಾಂಡಲ್ವುಡ್ ನ ಕ್ಯೂಎನ್ ಅಂತ ಒಂದು ಕಾಲದಲ್ಲಿ ಮೆರೆದಿದ್ದ ರಮ್ಯಾ ಕಟಾರಿ ವೀರ ಸುರಸುಂದರಾಗಿ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದು ಹೀಗೆ. ಇನ್ನು ಕನ್ನಡದ ಅನಿತಾ ಭಟ್ ರವರು ಕೂಡ ಅರೆಬೆತ್ತಲೆಯಾಗಿ ಫೋಟೋಶೂಟ್ ಕೂಡ ಮಾಡಿಸಿಕೊಂಡಿದ್ದರು. ಅದೇ ರೀತಿ ಬಿಗ್ ಬಾಸ್ ನ ಲಾಸ್ಯ ರವರು ಕೂಡ ಫೋಟೋಶೂಟ್ ಮಾಡಿಸಿದ್ದು ಹೀಗೆ. ಅಂದಹಾಗೆ ಪರಭಾಷೆ ಚಿತ್ರದಲ್ಲಿ ಮಿಂಚುತ್ತಿರುವ ಕನ್ನಡದ ನಟಿ ಲಕ್ಷ್ಮೀ ರಾಯ್ ಕೂಡ ಜೂಲಿ 2 ಚಿತ್ರದಲ್ಲಿ ಹೇಗೆ ಕಾಣಿಸಿದ್ದಾರೆ ನೋಡಿ. ಇತ್ತೀಚೆಗೆ ಬಿಡುಗಡೆಗೊಂಡ ಕನ್ನಡದ ಐ ಲವ್ ಯು ಚಿತ್ರದ ಟ್ರೈಲರ್ ಸಖತ್ ಟ್ರೆಂಡ್ ಆಗಿದ್ದು, ಅದರಲ್ಲೂ ರಚಿತಾ ರಾಮ್ ರವರ ಹಾಟ್ ಸೀನ್ ಪ್ರತಿಯೊಬ್ಬರ ನಿದ್ದೆಗೆಡಿಸಿರುವುದು ಸುಳ್ಳಲ್ಲ. ಆದರೆ ಸಿನಿಮಾಕ್ಕಾಗಿ ಈ ರೀತಿ ಅರೆಬೆತ್ತಲಾಗಿ ನಟಿಸುವುದು ಎಷ್ಟು ಸರಿ ಎನ್ನುವುದು ಪ್ರತಿಯೊಬ್ಬರ ಅಭಿಮಾನಿಯ ಮಾತಾಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಸಿನಿಮಾದ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.